Hello, my dear students and parents. Idina Karnataka Pariksha Pradhikaradavaru ondu notice release madidare. Dinanka 1/12/22. Idu casual vacancy round bagge. So first idu odbana, amele artha madkolike try madana. Idu casual round UG CET varigu matra apply agutte. 2022ನೇ ಸಾಲಿಗೆ ಇಂಜಿನಿಯರಿಂಗ್ ಸೀಟು ಹಂಚಿಕೆಗೆ ನವೆಂಬರ್ 30ನೇ ತಾರೀಕು ಕೊನೆಯ ದಿನವಾಗಿತ್ತು. ಎರಡನೇ ಮುಂದುವರೆದ ಸುತ್ತಿನ ಸೀಟು ಹಂಚಿಕೆ ಫಲಿತಾಂಶವನ್ನು 30/11/2022ರಂದು ಪ್ರಕಟಿಸಲಾಗಿದೆ. ನಿನ್ನೆ ರಾತ್ರಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡು ರಿಸಲ್ಟ್ ಬಂತು. ಎರಡನೇ ಮುಂದುವರೆದ ಸುತ್ತಿನಲ್ಲಿ ಸೀಟು ಹಂಚಿಕೆ ಮಾಡಿಕೊಂಡಿರುವ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮಾಡಿ ದಿನಾಂಕ 3/12/2022ರ ಸಂಜೆ 5:30ರ ಒಳಗೆ ಸಂಬಂಧಿಸಿದ ಕಾಲೇಜಿನಲ್ಲಿ ಪ್ರವೇಶ ಪಡೆಯಲು ಸೂಚಿಸಿದೆ. ಈಗ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾರ್ಯಾರು ಸೀಟ್ ಸಿಕ್ಕಿದೆಯೋ ಅವರು ಕಾಲೇಜ್ ರಿಪೋರ್ಟಿಂಗ್ ಡಿಸೆಂಬರ್ 3ನೇ ತಾರೀಕು ಸಂಜೆ 5:30 ಒಳಗಡೆ ಅಡ್ಮಿಷನ್ ಆಗೋದಕ್ಕೆ ಸೂಚನೆ ಕೊಟ್ಟಿದೆ KEA. 2021ನೇ ಸಾಲಿನಲ್ಲಿ ಅಂದರೆ ಪ್ರೀವಿಯಸ್ ಅಕಾಡೆಮಿಕ್ ಇಯರಲ್ಲಿ ವೈದ್ಯಕೀಯ ಸೀಟುಗಳ ಹಂಚಿಕೆಯಾದ ನಂತರ ಉಳಿಕೆ ಇಂಜಿನಿಯರಿಂಗ್ ಸೀಟುಗಳಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಪ್ರಾಧಿಕಾರವು ಎರಡನೇ ಕ್ಯಾಶುಯಲ್ ತೆರವು ಹಂತದ ಸೀಟು ಹಂಚಿಕೆಯನ್ನು ನಡೆಸಲಾಗಿತ್ತು. ಪ್ರೀವಿಯಸ್ ಅಕಾಡೆಮಿಕ್ ಇಯರಲ್ಲಿ ಮೆಡಿಕಲ್ ಸೀಟ್ ಅಲಾಟ್ ಆದ ಮೇಲೆ ಇಂಜಿನಿಯರಿಂಗ್ ಸೀಟ್ ಸಿಕ್ಕಿರುತ್ತೆ. ನೆಕ್ಸ್ಟ್ ಅವ್ರಿಗೆ ಮೆಡಿಕಲ್ ಸೀಟ್ ಸಿಕ್ಕಾಗ ಆ ಇಂಜಿನಿಯರಿಂಗ್ ಸೀಟು ಖಾಲಿ ಉಳ್ಕೊಳತ್ತೆ. ಸೊ ಅದನ್ನು ಫಿಲ್ ಮಾಡೋದಕ್ಕೆ ಲಾಸ್ಟ್ ಇಯರು ಸುಪ್ರೀಂ ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು ಸೀಟು ಹಂಚಿಕೆಯನ್ನು ನಡೆಸಲಾಗಿತ್ತು. ಅಂದರೆ ಲಾಸ್ಟ್ ಇಯರ್ದು ಇದು. ಪ್ರಸಕ್ತ ಸಾಲಿನಲ್ಲಿಯೂ ಈ ಕರೆಂಟ್ ಅಕಾಡೆಮಿಕ್ ಇಯರ್ ಸಹ UG CET 2022ರ 3 ಸುತ್ತುಗಳ ನಂತರ ಉಳಿದಿರುವ ಸರ್ಕಾರಿ ಕೋಟದ ಎಲ್ಲ ಇಂಜಿನಿಯರಿಂಗ್ ಸೀಟುಗಳು ಸೇರಿದಂತೆ ಇನ್ನಿತರ ಕೋರ್ಸ್ಗಳ ಸೀಟುಗಳಿಗೆ ಮತ್ತು ರದ್ದುಪಡಿಸಿಕೊಳ್ಳುವ ಸೀಟುಗಳಿಗೆ ಹಾಗೂ ವೈದ್ಯಕೀಯ ದಂತವೈದ್ಯಕೀಯ ಸೀಟುಗಳ ಮಾಪಪ್ ಸುತ್ತಿನ ಹಂಚಿಕೆಯ ನಂತರ ಉಳಿಯಬಹುದಾದ ಇಂಜಿನಿಯರಿಂಗ್ ಇನ್ನಿತರ ಸೀಟುಗಳಿಗೆ 1 ಸುತ್ತಿನ ಸೀಟು ಹಂಚಿಕೆಯನ್ನು ನಡೆಸಲು ದಿನಾಂಕ ವಿಸ್ತರಣೆ ಕೋರಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಲಾಗುವುದು. ಈ ವರ್ಷ UG CET 2022 3 ಸುತ್ತಾಗಿದೆ. ಫಸ್ಟ್ ರೌಂಡು, ಸೆಕೆಂಡ್ ರೌಂಡು, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್. ಅದಾದ ಮೇಲೆ ಉಳಿಯುವ ಸರ್ಕಾರಿ ಕೋಟದ ಎಲ್ಲ ಇಂಜಿನಿಯರಿಂಗ್ ಸೀಟ್ಸ್, ಎಲ್ಲ ಗೌರ್ಮೆಂಟ್ ಇಂಜಿನಿಯರಿಂಗ್ ಸೀಟ್ಸ್, ಗೌರ್ಮೆಂಟ್ ಕೋಟ ಇಂಜಿನಿಯರಿಂಗ್ ಸೀಟ್ಸು ಮತ್ತು ಬೇರೆ ಕೋರ್ಸಸ್, ಇಂಜಿನಿಯರಿಂಗ್ ಬಿಟ್ಟು ಬೇರೆ ಏನೇನು ಕೋರ್ಸ್ ಇದೆಯಲ್ಲ ಅದೆಲ್ಲ ಕೋರ್ಸ್ಗಳಿಗೆ, ಹಾಗೂ ಕೆಲವರು ಕ್ಯಾನ್ಸಲ್ ಮಾಡ್ಕೊಂಡಿರ್ತಾರೆ, ಸೀಟ್ ಸರೆಂಡರ್ ಮಾಡ್ಕೊಂಡಿರ್ತಾರೆ, ರದ್ದುಪಡಿಸಿಕೊಳ್ಳುವ ಸೀಟುಗಳಿಗೆ. ಹಾಗೂ ಈಗ ಮಾಪಪ್ ರೌಂಡ್ ಆಗುತ್ತೆ ಡೆಂಟಲ್ ಆ್ಯಂಡ್ ಮೆಡಿಕಲ್ ಸೀಟ್ಸ್ಗೆ. ಯಾರಿಗೆ ಸೀಟ್ ಸಿಗುತ್ತೆ ಇಂಜಿನಿಯರಿಂಗ್ ಸಿಕ್ಕಿರುತ್ತೆ, ಅವರು ಇಂಜಿನಿಯರಿಂಗ್ ಸ್ಯಾಕ್ರಿಫೈಸ್ ಮಾಡಿ ಮೆಡಿಕಲ್ ಆರ ಡೆಂಟಲ್ ಕೋರ್ಸ್ ಹೊರಟೋಗ್ತಾರೆ, ಹಾಗೆ ಆ ಇಂಜಿನಿಯರಿಂಗ್ ಸೀಟ್ ಖಾಲಿ ಇರುತ್ತಲ್ಲ, ಸೊ ಅದನ್ನು ಫಿಲ್ ಮಾಡ್ಕೊಳ್ಳೋದಕ್ಕೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಲಾಗುವುದು, ರಿಕ್ವೆಸ್ಟ್ ಮಾಡ್ಕೋತಾರೆ. ಸೊ ಅವ್ರು ಪರ್ಮಿಷನ್ ಕೊಡೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಾದ ಮೇಲೆ ಕ್ಯಾಶುವಲ್ ರೌಂಡ್ ಮಾಡ್ತೀವಿ ಅಂತ KEA ಹೇಳ್ತಿದ್ದಾರೆ. UG CET 2022ರ ಎರಡನೇ ಮುಂದುವರೆದ ಸುತ್ತಿನಲ್ಲಿ ಯಾವುದೇ ಸೀಟು ಹಂಚಿಕೆಯಾಗದೇ ಇರುವ ಅಭ್ಯರ್ಥಿಗಳನ್ನು ಮಾತ್ರ ಮುಂದುವರೆದ ಕ್ಯಾಶುವಲ್ ಸುತ್ತಿಗೆ ಪರಿಗಣಿಸಲಾಗುವುದು. ನಿಮಗೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೂ ಸೀಟ್ ಸಿಕ್ಕಿಲ್ಲ ಅಂದರೆ ಅಂಥವ್ರನ್ನ ಮಾತ್ರ ಕ್ಯಾಶುವಲ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. ಇದು ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂದರೆ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ಸೀಟ್ ಅಲಾಟ್ ಆಗಿರಲ್ಲ ನಿಮಗೆ, ಅಂಥವ್ರು ಮಾತ್ರ ಕ್ಯಾಶುವಲ್ ರೌಂಡ್ಗೆ ಕನ್ಸಿಡರ್ ಮಾಡ್ತಾರೆ. ಮುಂದುವರೆದ ಕ್ಯಾಶುವಲ್ ತೆರವು ಹಂತದ ಸೀಟು ಹಂಚಿಕೆಯನ್ನು ಡಿಸೆಂಬರ್ 12 ಅಥವಾ 13ರಿಂದ ಪ್ರಾರಂಭಿಸುವ ಸಾಧ್ಯತೆ ಇರುತ್ತದೆ. ಸೊ ಪಾಸಿಬಲ್ ಡೇಟ್ಸು December 12th or December 13th. ಫಸ್ಟು ಸುಪ್ರೀಂ ಕೋರ್ಟ್ಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ಪರ್ಮಿಷನ್ ಸಿಕ್ಕಿದ್ಮೇಲೆ December 12th or 13th ಸ್ಟಾರ್ಟ್ ಮಾಡೋ ಎಲ್ಲ ಚಾನ್ಸಸ್ ಇದೆ ಅಂತ KEA ಅನೌನ್ಸ್ ಮಾಡ್ತಿದ್ದಾರೆ. ಸೊ ಅದಕ್ಕೆ ಮೊದಲು ಮೆಡಿಕಲ್ ಆ್ಯಂಡ್ ಡೆಂಟಲ್ ಮಾಪಪ್ ರೌಂಡ್ ಮುಗಿಬೇಕು. ಸೊ ಅಲ್ಲೂ ಯಾವ್ಯಾವ್ದು ಖಾಲಿ ಉಳಿದಿರುತ್ತೆ, ಇನ್ನು ಕೆಲವು ಕಾಲೇಜ್ ಯಾರಾದರೂ ಸರೆಂಡರ್ ಮಾಡಿದ್ರೆ ಸೀಟ್ಸ್ನೆಲ್ಲ, ಆ ಸೀಟ್ಸ್ಗೆ ಕ್ಯಾಶುವಲ್ ವೇಕೆನ್ಸಿ ರೌಂಡ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರಾದರೂ ಇದಕ್ಕೆ ಇಂಟ್ರೆಸ್ಟ್ ಇದ್ದರೆ December 12 ಮತ್ತು 13ರಿಂದ ಸ್ಟಾರ್ಟ್ ಮಾಡ್ತಾರೆ. ಹುಷಾರಾಗಿ KEA ವೆಬ್ಸೈಟ್ನ ಆಗಾಗ ವಿಸಿಟ್ ಮಾಡ್ತಾಯಿದ್ದೆ.